ನನ್ನ ಹೆಸರು ಬಿಂದು, ಪ್ರಥಮ PUC ಕಲಾ ವಿಭಾಗ HTS. ನಾನು ಶಿಶು ಮಕ್ಕಳಿಗೆ ಒಲಿದ ಮಾದೇವ ಎಂಬ ಪದ್ಯವನ್ನು ಮತ್ತು ಭಾವಾರ್ಥವನ್ನು ತಿಳಿಸುತ್ತಿದ್ದೇನೆ. ಲಿಂಗ ಲಿಂಗ ಎನ್ನುವರು ನಿಮ್ಮ ಲಿಂಗವ್ಯಾರು ಬಲ್ಲಾರು. ಮೂಡಾಲ ಮಲೆಯಲ್ಲಿ ಮಾದೇವ, ಏಗಾದಲ್ಲಿ ತಾವೂರ ಗವರೆ. ಏಗಾದಲ್ಲಿ ತಾವೂರ ಗವರೆ ಏನೆಂದು ಯೋಚನೆ ಮಾಡವರೆ. ನಿಜ ನೋಡಿ ಕಣ್ಣು ಕೊಟ್ಟಂತ ಬ್ಯಾಡಾರ ಕಣ್ಣಯ್ಯ ಪಡೆದೀನಿ. ಸತ್ಯವಂತೆ ಸಾಕಮ್ಮನ ಮಕ್ಕಳ ನಾ ದತ್ತವಾಗಿ ಪಡೆದೀನಿ. ಎಷ್ಟೊತ್ತು ಯಾವ ಗಳಿಗೆಯಲ್ಲೂ ಈ ಮಕ್ಕಳು ಬಿಟ್ಟು ಹೋಗರಲ್ಲ. ಮಲೆ ಮಾದೇಶ್ವರರ ಬೆಟ್ಟವಿರುವುದು ಮೂಡನ ದಿಕ್ಕಿನಲ್ಲಿ. ಅಲ್ಲಿರುವ ಮಾದೇಶ್ವರರು ಯೋಗ ನಿದ್ರೆಯಲ್ಲಿ ಮಲಗಿಕೊಂಡು ಯೋಚನೆ ಮಾಡಿದರಂತೆ. ಅದರ ಯೋಚನೆ ಏನೆಂದರೆ, ಕಣ್ಣನ್ನು ಕಿತ್ತು ದಾನವಾಗಿ ನೀಡಿದ ಬ್ಯಾಡಾರ ಕನ್ನಯ್ಯನು ಮಗನಾಗಿ ಪಡೆದಿರುವವರು ಮತ್ತು ಅಲ್ಲದೆ ಸತ್ಯವಂತೆ ಸಾಕಮ್ಮನ ಮಕ್ಕಳಾದ ಕಾರಯ್ಯ ಮತ್ತು ಬಿಲ್ಲಯ್ಯರನ್ನು ಮಕ್ಕಳಾಗಿ ಪಡೆದಿರುವಂತರು. ಈ 3 ಜನ ಮಕ್ಕಳು ಎಂತಹ ಸಂದರ್ಭ ಬಂದರೂ ತನ್ನನ್ನು ಬಿಟ್ಟು ಹೋಗುವುದಿಲ್ಲವೇಕೆ ಎಂಬುದನ್ನು ಮಾದೇಶ್ವರರು ಚಿಂತಿಸುತ್ತಿದ್ದರು. ಬಿಟ್ಟು ಹೋಗುವುದಿಲ್ಲ ಎಂದು ತಿಳಿದಿದ್ದರೂ ಪರೀಕ್ಷೆ ಮಾಡಿ ನೋಡಿಬೇಕೆನಿಸಿದರೆ. ಕಡ್ಡಿ ಹಳ್ಳಕ್ಕೆ ಶಿಶುಮಕ್ಕ ನಂಗೆ ಪುಷ್ಟ ತರಕ್ಕೆ ಹೋಗವ್ರೆ. ಇವ್ರು 3 ಜನರ ಸತ್ಯವ ನಾ ತಿಳಿಬೇಕಂತಾರೆ ಮಾದೇವ. ಮಾಯದ ಮಳೆಯ ಕದ್ದು ನಾನು ಈ ಮಕ್ಕಳ ಸತ್ಯ ನೋಡಬೇಕು. ತನ್ನ ಮಕ್ಕಳು ಎಂತಹ ಸಂದರ್ಭದಲ್ಲೂ ಬಿಟ್ಟು ಹೋಗರೆಂಬುದನ್ನು ಪರೀಕ್ಷಿಸುವ ಸಲುವಾಗಿ ಮಾದೇಶ್ವರರು ಯೋಚಿಸಿದರಂತೆ. ಬೆಟ್ಟದ ಸಮೀಪದಲ್ಲಿ ಹರಿವ ಕಡ್ಡಿ ಹಳ್ಳದ ಬಳಿ ಮಾದೇಶ್ವರರ ಪೂಜೆಗೆಂದು ಹೂಗಳನ್ನು ಕೊಯ್ದು ತರಲು ಈ 3 ಜನ ಮಕ್ಕಳು ಹೋಗಿದ್ದರು. ಅವರು ಹಳ್ಳದ ಬಳಿ ಇರುವಾಗಲೇ ಮಾಯದಂತಹ ಮಳೆಯನ್ನು ಸನ್ನೆ ಮಾಡಿ ಕರೆದು ಅವರು ಅಲ್ಲಿಂದ ಹೋಗುವರು ಇಲ್ಲವರೋ ಎಂಬ ಸತ್ಯವನ್ನು, ಅವರ ಪ್ರೀತಿಯ ಸಾತ್ವವನ್ನು ತಿಳಿಯುವುದನ್ನು ಮಾದೇಶ್ವರರು ಯೋಚಿಸಿದರಂತೆ. ದೇವೇಂದ್ರ ಪತಿಯ ಬಳಿಗೆ ನನ್ನ ಮುದ್ದು ಮಾದೇವ ಬಂದವರೇ. ಹಳ್ಳಿ ಕೊಳ್ಳ ತುಂಬಿ ತುಳುಕುವ ಮಾಯಾದ ಮಳೆಯ ಕಳುಗಪ್ಪ. ವಾಸುದೇವನ ಕೂಗಿದರು ನನ್ನ ಮಾಯ್ಕಾರ ಮಾದೇವ. ಜಗತ್ಯವೆಲ್ಲ ಬುಗುರಿ ತಿರಿಯೋಂಗೆ ಸುಂಟರ ಗಾಳಿ ಕಳಗಪ್ಪ. 4 ಲೋಕನೂ ಏಕವಾಗಿ ನೀ ಬೀಸಬೇಕೆಂದು ಮಾದೇವ. ಈ ಕೆಂಡಗೈನ ಮಾತಿಗೆ ನೀ ಉತ್ತರ ಹೇಳಿರೋ ಏನ್ರಪ್ಪ. ಒಪ್ಪಿಕೊಂಡೋ ಮಾದೇವ, ನೀ ಒಪ್ಪಿದಂಗೆ ಮಾಡ್ತೀವಿ. ಮಾಯದ ಮಳೆಯ ಸುರಿಯುವಂತೆ ಮಾಡಿ ಮಕ್ಕಳನ್ನು ಪರೀಕ್ಷಿಸಿ ನೋಡಬೇಕೆಂದು ಯೋಚಿಸಿದ ಮಾದೇಶ್ವರರು ಮೊದಲಿಗೆ ದೇವತೆಗಳ ರಾಜನಾದ ದೇವೇಂದ್ರನ ಬಳಿ ಹೋದರಂತೆ. ಹಳ್ಳಿಕೊಳ್ಳ ತುಂಬುವಂತೆ ಮಾಯಾದ ಮಳೆಯನ್ನು ಕಳಿಸೆಂದು ದೇವೇಂದ್ರನ ಬಳಿ ಕೇಳುತ್ತಾರೆ. ನಂತರ ವಾಯುದೇವನನ್ನು ಕರೆದರಂತೆ. ವಾಯುದೇವನು ಬರಲು ಇಡೀ ಜಗತ್ತೇ ಬುಗುರಿ ತಿರಿಯೋಂಗೆ ಸುಂಟರ ಗಾಳಿಯನ್ನು ಬೀಸಬೇಕೆಂದು ವಾಯುದೇವನನ್ನು ಕೇಳಿದರಂತೆ. ನಾನು ಹೇಳಿದಂತಹ ಮಳೆಗಾಳಿಯನ್ನು ತಂದೊಡ್ಡುವಿರ, ಉತ್ತರ ಹೇಳಿ ಎಂದು ಮಾದೇಶ್ವರರು ಕೇಳಿದರು. ದೇವೇಂದ್ರ ಮತ್ತು ವಾಯುದೇವರು ಒಪ್ಪಿಕೊಂಡು ಮಾದೇವ ನಿಮ್ಮ ಒಪ್ಪಿಗಂತೆ ಮಾಡುತ್ತೇವೆ ಎಂದು ಹೇಳಿದರು. ಗುಡುಗ ಜಮ್ಮನ ಕರೆದವ್ರೆ, ನೀ ಗುಡುಗ ಬೇಕಂದವ್ರೆ. ನೀ ಮಗ ಬೊಮ್ಮರಾಯನ ಕಟ್ಕೊಂಡು ನೀ ಮಾಯಾದ ಸಿಲ್ಲ ಕೊಡಬೇಕು. ನನ್ನ ಮಾದೇವನ ಮಾತ ಕೇಳವ್ರೆ. ಕಾರಂಬ ಕತ್ತಲ್ಯ ಮಾಡವ್ರೆ, ಕಾರಂಬೋ ಕತ್ತಲ್ಯ ಮಾಡವ್ರೆ. ಜೋರೆಂಬ ಮಳೆಯ ಕರೆದವ್ರೆ. ಮಾದೇಶ್ವರರು ದೇವೇಂದ್ರ ಮತ್ತು ವಾಯುದೇವನ ಬಳಿ ಮಳೆ ಗಾಳಿ ಬಗ್ಗೆ ಮಾತನಾಡಿದ ನಂತರ ಗುಡುಗಿನ ದೇವತೆಯಾದ ಗುಡುಗ ಜಮ್ಮನ ಕರೆದು ನೀನು ಜೋರಾಗಿ ಸಿಡಿಲನ್ನು ಉಂಟು ಮಾಡಬೇಕೆಂದು ಹೇಳಿದರು. ಅಲ್ಲದೆ ಗುಡುಗ ಜಮ್ಮನ ಮಗನಾದ ಬೊಮ್ಮರಾಯನನ್ನು ಕಟ್ಟಿಕೊಂಡು ಜೋರಾಗಿ ಕೂಗಬೇಕೆಂದವ್ರೆ. ಜೋರಾಗಿ ಗುಡುಗಬೇಕೆಂದು ಹೇಳಿದವ್ರೆ. ಗುಡುಗ ಜಮ್ಮ ಮತ್ತು ಬೊಮ್ಮರಾಯನ ಮಾದೇಶ್ವರರ ಮಾತಿಗೆ ಒಪ್ಪಿಕೊಂಡು ಜೋರಾಗಿ ಗುಡುಗು ಸಿಡಿಲನ್ನು ಆಗಸದಲ್ಲಿ ಮುಳುಗಿಸಿದರು. ಇದ್ದಕ್ಕಿದ್ದಂತೆ ಕಪ್ಪಾದ ಕಾರ್ಗತ್ತಲು ಕವಿಯಿತು. ಹಿಂದೆಂದೂ ಕಾಣದ ಮಳೆಯು ಜೋರಾಗಿ ಸುರಿಯತೊಡಗಿತು. ಓನೊಂದು ಚೆಂಡಿನ ಗಾತ್ರ ಹನಿಗಳು ಅಟ್ಟಬೆಟ್ಟಕ್ಕೆ ಸುರಿಯವು. ಗಂಗೆ ಸುರಿಯುವ ರೌಸಿಗೆ ಭೂಮಿಯ ಆಕಾಶ ಒಂದಾದು. ಕಾಡು ಪ್ರಾಣಿಗಳು ಮಾದೇವ ಕೊರುಗ್ಲಲ್ಲೆಲ್ಲ ತೇಲಿವು. ಆನೆ ಮದ್ದಾನೆ ಹಿಂಡ ಹೊತ್ಕೊಂಡೋಯ್ತಾಳೆ ಗಂಗಮ್ಮ. ಗುಡುಗು ಸಿಡಿಲಿನ ರೌಸಿಗೆ ನಡುಗೋದ 4 ಲೋಕಗಳು. ಇಂತಹ ಭೀಕರವಾದ ಮಳೆ, ಗುಡುಗು ಸಿಡಿಲು 4 ಲೋಕಗಳನ್ನು ಬುಡಮೇಲು ಮಾಡುತ್ತಿರುವಾಗ ಕಡ್ಡಿ ಹಳ್ಳದ ಬೇಡರ ಕನ್ನಯ್ಯನು ಇಂತಹ ಮಾಯಾದ ಮಳೆಯನ್ನು ಎಂದೂ ಕಂಡಿರಲಿಲ್ಲ. ಎಂದೂ ಬಾರದ ಮಳೆಯು ಇಂದು ಹೀಗೆ ಬರುತ್ತಿರುವುದೇಕೆ? ಏನು ಮಾಡಿದರೂ ಅವನಿಗೆ ಕಾರಣ ತಿಳಿಯದಾಯಿತು.
ನೀರಿನ ರಭಸವನ್ನು ನೋಡಿ ಗಂಗೆಯು ತಮ್ಮನ್ನು ಬಿಡದೆ ಕೊಚ್ಚಿಸಿಕೊಂಡು ಹೋಗುವಳೆನಿಸಿತು. ಕಾರಯ್ಯ ಬಿಲ್ಲಯ್ಯ ಮತ್ತು ಬ್ಯಾಡರ ಕನ್ನಯ್ಯ ದಿಕ್ಕೆಟ್ಟು ದುಃಖಪಡುತ್ತಾರೆ. ಬಂಧು ಬಳಗ ಇಲ್ದೋರಿಗೆ ಸ್ವಾಮಿ ನೀನು ಎಂಥ ಬಂಧನ ಕೊಟ್ಟಪ್ಪ ಮಾದೇವ ಎಂದು ಹೇಳಿದರಂತೆ. ಕಡ್ಡಿ ಹಲ್ಲದಲ್ಲಿ ಕನ್ನಯ್ಯ ಕತ್ತೆತ್ತಿ ಜಗವ ನೋಡವನೆ ಎಂದು ಬಾರದ ಮಾರಿ ಮಳೆ ಇಂದು ಬಂದ ಕಾರಣ ಕಾಣಲ್ಲ. ಈ ಕೆಟ್ಟ ಗಂಗೆ ಬುಡಲಲ್ಲ ನಮ್ಮೊತ್ಕೊಂಡು ಹೋಗುವಳು. ಕಾರಯ್ಯ ಬಿಲ್ಲಯ್ಯ ಬ್ಯಾಡರ ಕನ್ನಯ್ಯ ದಿಕ್ಕಿಟ್ಟು ದುಃಖಪಡುತ್ತಾರೆ. ಬಂಧು ಬಳಗ ಇಲ್ದೋರ್ಗೆ ಸ್ವಾಮಿ ನೀನಿಂದ ಬಂಧನ ಕೊಟ್ಟ. ಹುಚ್ಚು ಗಂಗಮ್ಮ ಬಂದು ನಮ್ಮ ಅಪ್ಪನ ಗುಡಿಯು ಮುಚ್ಚೋಯ್ತು. ಓನೊಂದು ಚೆಂಡಿನ ಗಾತ್ರ ಹನಿಗಳು ಅಟ್ಟ ಬೆಟ್ಟಕ್ಕೆ ಸುರಿಯವು. ಗಂಗೆ ಸುರಿಯುವ ರೌಸಿಗೆ ಭೂಮಿ ಆಕಾಶ ಉಂಡಾದು. ಕಾಡಿ ಪ್ರಾಣಿಗಳು ಮಾದೇವ ಕೊರುಕಲ್ಲೆಲ್ಲ ತೇಲಿವು. ಆನೆ ಮದ್ದಾನೆ ಹಿಂಡ ಹೊತ್ಕೊಂಡೋಯ್ತಾಳೆ ಗಂಗಮ್ಮ. ಗುಡುಗು ಸಿಲ್ಲಿನ ರೌಸಿಗೆ ನಡುಗೋದ 4 ಲೋಕಗಳು. ಸುರಿಯುತ್ತಿರುವ ಮಾಯದಂತ ಮಳೆಯು ಒಂದೊಂದು ಹನಿಗಳು ಒಂದೊಂದು ಚೆಂಡಿನ ಗಾತ್ರದಷ್ಟಿವೆ. ಈ ಬಗೆಯ ದಪ್ಪ ದಪ್ಪ ಹನಿಗಳು ಬೆಟ್ಟದ ಸುತ್ತೆಲ್ಲ ಸುರಿಯತೊಡಗಿದವು. ಆಕಾಶದಿಂದ ಮಳೆಯ ರೂಪದಲ್ಲಿ ದೇವಗಂಗೆಯೇ ಸುರಿಯುತ್ತಿರುವ ರಭಸಕ್ಕೆ ಆಕಾಶ ಯಾವುದು ಭೂಮಿ ಯಾವುದು ತಿಳಿಯದಾಯಿತು. ಕಾಡಿನ ಅನೇಕ ಪ್ರಾಣಿ ಪಕ್ಷಿಗಳು ನೀರಿನಲ್ಲಿ ತೇಲಿ ಹೋದಂತೆ ಚಿಕ್ಕ ಪುಟ್ಟ ಪ್ರಾಣಿಗಳು ತೇಲಿ ಹೋಗುವುದಿರಲಿ, ದೊಡ್ಡ ಮದ್ದಾನೆ ಪ್ರಾಣಿಗಳು ಗಂಗಮ್ಮ ತಾಯಿ ತೇಲಿಸಿಕೊಂಡು ಮುಂದೆ ಹರಿದಳಂತೆ. ಇಂತಹ ಭೀಕರವಾದ ಮಳೆಯ ಜೊತೆಯಲ್ಲಿ ಮುಳುಗಿಸಿದ ಗುಡುಗು ಸಿಲಿನ ರಭಸಕ್ಕೆ 4 ಲೋಕಗಳು ನಡುಗಿ ಹೋದವಂತೆ. ಕಡ್ಡಿ ಹಲ್ಲದಲ್ಲಿ ಕನ್ನಯ್ಯ ಕತ್ತೆತ್ತಿ ಜಗವ ನೋಡವನೆ ಎಂದು ಬಾರದ ಮಾರಿ ಮಳೆ ಇಂದು ಬಂದ ಕಾರಣ ಕಾಣಲ್ಲ. ಈ ಕೆಟ್ಟ ಗಂಗೆ ಬುಡಲಲ್ಲ ನಮ್ಮೊತ್ಕೊಂಡು ಹೋಗುವಳು. ಕಾರಯ್ಯ ಬಿಲ್ಲಯ್ಯ ಬ್ಯಾಡರ ಕನ್ನಯ್ಯ ದಿಕ್ಕೆಟ್ಟು ದುಃಖ ಪಡುತ್ತಾರೆ. ಬಂಧು ಬಳಗ ಇಲ್ದೋರ್ಗೆ ಸ್ವಾಮಿ ನೀನಿಂದ ಬಂಧನ ಕೊಟ್ಟಪ್ಪ. ಹುಚ್ಚು ಗಂಗಮ್ಮ ಬಂದು ನಮ್ಮ ಅಪ್ಪನ ಗುಡಿಯು ಮುಚ್ಚೋಯ್ತು. ಇಂತಹ ಭೀಕರವಾದ ಮಳೆ ಗುಡುಗು ಸಿಡಿಲು 4 ಲೋಕಗಳನ್ನು ಬುಡಮೇಲು ಮಾಡುತ್ತಿರುವಾಗ ಕಡ್ಡಿ ಹಲ್ಲದ ಬೇಡರ ಕನ್ನಯ್ಯ ಇಂತಹ ಮಾಯದಂತಹ ಮಳೆಯನ್ನು ಇಂದು ಕಂಡಿರಲಿಲ್ಲ. ಎಂದು ಬಾರದ ಮಳೆಯು ಇಂದು ಹೀಗೆ ಬರುತ್ತಿರುವುದೇಕೆ ಎಂದು ಚಿಂತಿಸಿದರು. ಏನು ಮಾಡಿದರೂ ಅವನಿಗೆ ಕಾರಣ ತಿಳಿಯದಾಯಿತು. ನೀರಿನ ರಭಸವನ್ನು ನೋಡಿ ಗಂಗೆಯು ತಮ್ಮನ್ನು ಬಿಡದೆ ಕೊಚ್ಚಿಸಿಕೊಂಡು ಹೋಗುವಳೆನಿಸಿತು. ಕಾರಯ್ಯ ಬಿಲ್ಲಯ್ಯ ಮತ್ತು ಬ್ಯಾಡರ ಕನ್ನಯ್ಯ ದಿಕ್ಕೆಟ್ಟು ದುಃಖ ಪಡುತ್ತಾರೆ. ಬಂಧು ಬಳಗ ಇಲ್ದೋರ್ಗೆ ಸ್ವಾಮಿ ನೀನಿಂತ ಬಂಧನ ಕೊಟ್ಟಲ್ಲಪ್ಪ ಎಂದು ಮಾದೇವನಿಗೆ ಹೇಳಿದರು. ಇಂತೆ ದೊಡ್ಡ ಅಪ್ಪನೆ ಮುಳುಗೋದ ಮೇಲೆ ನಾವು ಬಾಳಬಹುದೇನೋ ಮಾದೇವ. ಬಾಯ ಬಡ್ಕೊಂತಾನೆ ಸತ್ಯವುಳ್ಳ ಬ್ಯಾಡ್ರು ಕನ್ನಯ್ಯ. ಬ್ಯಾಡು ಗಂಪನ್ಕೆ ಒಲುದವನೋ ನಾ ಬೇಡ್ಕೊಡ್ತೀನಿ ಮಾದೇವ. ನೀ ಬಂದು ಮುಖವ ತೋರದಿದ್ದರೆ ನಾನಿಂದು ಪ್ರಾಣ ಬಿಡುತ್ತೀನಿ. ಮಾದೇಶ್ವರನ ಗುಡಿಯ ನೀರಿನ ಪ್ರವಾಹದಲ್ಲಿ ಮುಳುಗಿ ಹೋಗುವುದನ್ನು ಕಾರಯ್ಯ ಬಿಲ್ಲಯ್ಯ ಕಣ್ಣಾರೆ ನೋಡಿದ ಮೇಲೆ ಅವರಿಗೆ ಇನ್ನಷ್ಟು ಭಯ ಹೆಚ್ಚಾಯಿತು. ಎಲ್ಲರನ್ನೂ ಕಾಪಾಡುವ ತಂದೆಯಾದ ಮಾದೇಶ್ವರನೇ ನೀರಿನಲ್ಲಿ ಮುಳುಗೋದ ಮೇಲೆ ಇನ್ನು ನರಮನುಷ್ಯರಾದ ನಾವು ಬದುಕಲು ಸಾಧ್ಯವೇ ಎಂಬ ಚಿಂತೆ ದುಃಖಗಳು ಅವರನ್ನು ಬಾಧಿಸಿದವು. ಸತ್ಯವಂತನೆನಿಸಿಕೊಂಡ ಬ್ಯಾಡರ ಕನ್ನಯ್ಯ ಬಾಯಿ ಪಡ್ಕೊಂತಾನೆ. ಬೇಡನಾದ ನನಗೆ ಒಲಿದ ಮಾದೇವ, ದೇವನೇ ನೀನು ಬಂದು ನಿನ್ನ ಮುಖವನ್ನು ತೋರದಿದ್ದರೆ ನಾನು ಇಂದು ನನ್ನ ಪ್ರಾಣವನ್ನು ಬಿಡುತ್ತೇನೆ ಎಂದು ಮಾದೇಶ್ವರನಿಗೆ ಹೇಳ್ತಾನೆ. ನೀರು ತೆರೆಯ ಓಡುದಾನು ನನ್ನಪ್ಪ ತೇಲಿ ಬೀಳುತ್ತಾನೆ. ನನ್ನಪ್ಪ ತೇಲಿ ಬಿದ್ದಾನಲ್ಲೋ ನನ್ನ ಮಾಯ್ಕಾರ ಮಾದೇವ. ನೀರಿನ ಸುಳಿಗೆ ಮಾದೇವ ಸಿಕ್ಕಿ ಗರಗರನೆ ತಿರುಗವನೆ, ಸುತ್ತಮುತ್ತ ನೋಡವನೆ ಸತ್ಯವಂತ ಬ್ಯಾಡರ ಕನ್ನಯ್ಯ. ನನ್ನಪ್ಪ ಹೇಳ್ಕೊಂಡಂಗೆ ಈ ಗಂಗೆಯು ನನ್ನನ್ನು ಹೇಳ್ಕೊಂಡು ಬಿಡ್ತಾಳೆ. ಬಲಿಯ ಕಲ್ಲನ್ನು ತಬ್ಬವನೆ ಬಲವಾಗಿ ಹಿಡ್ಕೊಂಡು ನಿಂತವನೆ. ನೀರಿನ ಕೆರೆಯ ರಭಸಕ್ಕೆ ಮಾದೇಶ್ವರ ತೇಲಿ ಹೋಗುವುದನ್ನು ಕಾರಯ್ಯ ಬಿಲ್ಲಯ್ಯ ನೋಡಿದರು. ಮಾದೇಶ್ವರ ತೇಲಿ ಹೋಗುವುದನ್ನು ಕಾರಯ್ಯ ಬಿಲ್ಲಯ್ಯ ದುಃಖಭರಿತರಾಗಿ ನೋಡಿದರು.
ಅವರ ಕಣ್ಣೆದುರಿಗೆ ನೀರಿನ ಸುಳಿಯಲ್ಲಿ ಸಿಕ್ಕಿ ಮಾದೇವನು ಗರಗರನೆ ತಿರುಗಿದನಂತೆ. ನೀರಿನಲ್ಲಿ ತೇಲಿ ಹೋಗುತ್ತಿರುವಾಗ ಮಾದೇಶ್ವರನು ಕಂಡ ಬೇಡರ ಕಣ್ಣಯ್ಯನು ಸುತ್ತಮುತ್ತ ನೋಡಿದನಂತೆ. ಮಾದೇಶ್ವರನನ್ನು ಕೊಚ್ಚಿ ಹೋದಂತೆ ನಮ್ಮನ್ನು ಈ ಗಂಗೆಯು ಎಳೆದುಕೊಂಡು ಹೋಗುವಳೆನಿಸಿತು. ಅವನು ಬಲಿ ಕೊಡಲು ನೆಟ್ಟದ ಕಲ್ಲನ್ನು ತಬ್ಬಿಕೊಂಡು ನಿಂತಿದ್ದನು. ಕಾರಯ್ಯ ಬಿಲ್ಲಯ್ಯರು ನೋಡಿದರು, ಕಣ್ಣಲ್ಲಿ ನೀರು ಕೆಡಗಿದರು. ನಮಗೆ ಬಿಟ್ಟು ಮಾದೇವು, ನೀನು ಗಂಗೆಯೊಳಗೆ ಹೋದಾಯೋ? ಗುರುವಿಗೆ ಶಿಷ್ಯರೇ ಇಲ್ಲವೋ? ಶಿಷ್ಯರಿಗೆ ಗುರುವೇ ಇಲ್ಲವೋ? ನಾವು ಸತ್ತರೂ ಚಿಂತಿಲ್ಲ ಕಣ್ರೋ, ನಮ್ಮಪ್ಪ ಮಾದೇವನ ಹಿಡ್ಕೊಳ್ರೋ. ಈ ಜಗತ್ತೇ ವಾಳುವ ಗುರುದೇವನ ನಾವು ಹೋಗಿ ಇವತ್ತು ಹಿಡಿಯೋಣ. ಬ್ಯಾಡರ ಕಣ್ಣಯ್ಯನನ್ನು ಬಲಿಕಲ್ಲನ್ನು ತಬ್ಬಿಕೊಂಡು ನಿಂತಿರಲು ಕಾರಯ್ಯ ಬಿಲ್ಲಯ್ಯ ಕಣ್ಣಲ್ಲಿ ನೀರು ತುಂಬಿಕೊಂಡು ಮಾದೇಶ್ವರ ನೀರಿನಲ್ಲಿ ಸುಳಿಗೆ ಸಿಕ್ಕಿ ಗರಗರನೆ ತಿರುಗುವುದನ್ನು ನೋಡಿದರು. ನಮ್ಮನ್ನು ಬಿಟ್ಟು ಗಂಗೆಯನ್ನು ಸೇರಿ ಹೋದೆಯ ಮಾದೇವ ಎಂದು ಅವರಿಬ್ಬರು ಗೋಳಾಡಿದರು. ಗುರುವಿಗೆ ಶಿಷ್ಯರೇ ಇಲ್ಲದೆ ಶಿಷ್ಯರಿಗೆ ಗುರುವೇ ಇಲ್ಲದಾಯ್ತಲ್ಲ ಎಂದು ಅವರು ದುಃಖಿಸಿದರು. ಆನಂತರ ಅವರು ದುಃಖವನ್ನು ಬದಿಗಿಟ್ಟು, ನಮ್ಮ ಪ್ರಾಣ ಹೋದರೂ ಚಿಂತಿಲ್ಲ, ನಮ್ಮಪ್ಪ ಮಾದೇಶ್ವರನನ್ನು ಬಿಡಬಾರದು ಎಂದು ಈ ಜಗತ್ತನ್ನೇ ಆಳುವ ದೇವನಾದ ಮಾದೇವನನ್ನು ನಾವಿಂದು ಉಳಿಸೋಣ ಎಂದು ನಿರ್ಧಾರ ಮಾಡಿದರು. ಹಾಲು ಬೆಣ್ಣೆ ಕೊಟ್ಟೆಲ್ಲಪ್ಪ ಗುರುವೇ, ಹೆತ್ತವನಂಗೆ ಸಲುಹಿದೆ, ನಮಗೆ ಗೆಡ್ಡೆ ಗಣಸು ಕೊಡಲಿಲ್ಲ, ಹಾಲು ತುಪ್ಪ ಕೊಟ್ಟೆಲ್ಲಪ್ಪ, ಇಂಥ ಹಾಲು ಬೆಣ್ಣೆ ಕೊಟ್ಟೆಪ್ಪ, ನಾವೆಂದಿಗೂ ನಿನ್ನ ಮರೆಯಾವು. ಮಕ್ಕಳ ಮಾತ ಕೇಳವ್ರೆ, ನನ್ನ ಮಕ್ಕಳಿಗೊಲಿದ ಮಾದೇವ. ತಬ್ಬಿಕೊಂಡಿಳಿಯುವ ಮಕ್ಕಳ ಪ್ರೇಮ ಯಾಕೆ ಒಲಿದಾರು ಮಾದೇವ. ಮಾದೇವನು ತಬ್ಬಲಿಗಳಾದ ನಮ್ಮನ್ನು ಸಾಕಿ ಸಲಹಿದ್ದನ್ನು ನೆನಪಿಸಿಕೊಳ್ಳುತ್ತಾರೆ. ಹೆತ್ತವನಿಗೆ ಮಾದೇಶ್ವರ ಸಲಹಿದ್ದಾನೆ. ಹಾಲನ್ನು ಕುಡಿಸಿ ಬೆಣ್ಣೆಯನ್ನು ತಿನ್ನಿಸಿ ಮಾದೇಶ್ವರ ನಮ್ಮನ್ನು ಬೆಳೆಸಿದ್ದನು. ಕಾಡಿನಲ್ಲಿ ಗೆಡ್ಡೆ ಗೆಣಸು ತಿಂದು ಬದುಕಬೇಕಾಗಿದ್ದ ನಾವು ಮಾದೇಶ್ವರನು ಹಾಲು ತುಪ್ಪ ನೀಡಿ ನಮ್ಮನ್ನು ಸಲಹಿರುತ್ತಾನೆ. ಹಾಲು ತುಪ್ಪ ಬೆಣ್ಣೆಗಳನ್ನು ನೀಡಿದ ಮಾದೇಶ್ವರನನ್ನು ನಾವೆಂದಿಗೂ ಮರೆಯುವುದಿಲ್ಲ. ಸಾವಿಗೆ ಹೆದರದೆ ತಬ್ಬಿಕೊಂಡು ನೀರಿಗಿಳಿದ ಮಕ್ಕಳ ಮಮತೆಯ ಮಾದೇಶ್ವರನು ಒಲಿದರು. ಅವರಾಡುವ ಕೃತಜ್ಞತೆಯ ಮಾತುಗಳನ್ನು ಕೇಳಿ ಅವರ ಮೇಲೆ ಮಾದೇಶ್ವರರ ಪ್ರೀತಿಯ ಉಕ್ಕಿತು. ಇಂಥ ಭಕ್ತಿವಂತ ಮಕ್ಕಳ ಸ್ವಾಮಿ ತಮ್ಮ ಎಡಬಲದಲ್ಲಿ ತಬ್ಬವ್ರೆ. ನನ್ನ ಶಿಶುಮಕ್ಕ ಪ್ರೀತಿಯಿಂದ ನಾನಾದೆ ಮಕ್ಕಳ ಮಾದೇವ. ಮಾಯಾದ ಮಳೆಗೆ ಸನ್ನೆ ಮಾಡಿ ಮೇಲೋಕಕ್ಕೆ ಕಳುಗವ್ರೆ. ಕಾರಯ್ಯ ಕಂಡರೆ ಕರುಣೆ ನನ್ನಪ್ಪೆ, ಬಿಲ್ಲಯ್ಯ ಕಂಡರೆ ಬಲು ಪ್ರೇಮ. ಮಕ್ಕಳನ್ನೆತ್ತಿ ಹೆಗಲಲ್ಲೊತ್ಕೊಂಡು ಗುಡಿಗೆ ಬಂದಾರು ಮಾದೇವ. ನಂಬಿದೋರ ಮನದಲ್ಲಿ ನನ್ನಪ್ಪ ತುಂಬಿ ತುಳುಕಾರು ಮಾದೇವ. ಮಾದೇಶ್ವರರ ಭಕ್ತಿಯನ್ನು ತೋರಿದ ತನ್ನ ಭಕ್ತಿವಂತ ಮಕ್ಕಳನ್ನು ತನ್ನ ಎಡಬಲದಲ್ಲಿ ತಬ್ಬಿಕೊಂಡು ನಿಂತಿರುತ್ತಾನೆ. ತನ್ನ ಮಕ್ಕಳು ಶಿಶು ಮಕ್ಕಳಿಂದಾಗಿ ಮಕ್ಕಳ ಮಾದೇವ ಎಂಬ ಹೆಸರಾಯಿತು. ಮಕ್ಕಳ ಪ್ರೀತಿ ಮತ್ತು ನಿಷ್ಠೆ ಪ್ರಕಟಗೊಂಡ ಮೇಲೆ ಮಾಯದಂತಹ ಮಳೆಯನ್ನು ಸನ್ನೆ ಮಾಡಿ ಮೇಲಿನ ಲೋಕಕ್ಕೆ ಹಿಂತಿರುಗಲು ಸೂಚಿಸಿದರು. ಅಂದಿನಿಂದಲೂ ಮಾದೇಶ್ವರನಿಗೆ ಕಾರಯ್ಯನನ್ನು ಕಂಡರೆ ಕರುಣೆ ಹೆಚ್ಚಾಯಿತು, ಬಿಲ್ಲಯ್ಯನನ್ನು ಕಂಡರೆ ಪ್ರೇಮ ಉಕ್ಕಿತು. ಈ ಮಕ್ಕಳನ್ನು ಹೆಗಲ ಮೇಲೆ ಹೊತ್ಕೊಂಡು ಮಾದೇವ ಗುಡಿಗೆ ಹಿಂತಿರುಗಲು ಬಂದರಂತೆ. ಹೀಗೆ ಮಾದೇಶ್ವರರು ತನ್ನ ನಂಬಿದವರ ಮನದಲ್ಲಿ ತುಂಬಿ ತುಳುಕುತ್ತಾನೆ ಎಂದು ಜನಪದರು ತಿಳಿಸಿಕೊಟ್ಟಿದ್ದಾರೆ. ನನ್ನ ಹೆಸರು ಸುಪ್ರಿಯ ಎಂಬಿ. ಪ್ರಥಮ PUC ಕಲಾ ವಿಭಾಗ HEPS. ಲಿಂಗ ಎನ್ನವರು ನಿಮ್ಮ ಲಿಂಗವ್ಯಾರು ಬಲ್ಲಾರು ಸೋಲ. ಮೂಡಾಲ ಮನೆಯಲ್ಲಿ ಮಾದೇವ ಏಗದಲ್ಲಿ ತವರೋಗವನೇ, ಏಗದಲ್ಲಿ ತವರೋಗರೆ ಏನೆಂದು ಯೋಚನೆ ಮಾಡವ್ರೆ. ನಿಜ ನೋಡಿ ಕಣ್ಣು ಕೊಟ್ಟಂತಹ ಬ್ಯಾಡಾರ ಕನ್ನಯ್ಯ ಕೊಡುದಿವನೆ. ಸತ್ಯವಂತಿ ಸಾಕಮ್ಮನ ಮಕ್ಕಳನ್ನು ದತ್ತುವಾಗಿ ಪಡೆದಿವನಿ. ಎಷ್ಟೊತ್ತು ಯಾವ ಗಳಿಗೆಯಲ್ಲಿ ಈ ಮಕ್ಕಳು ಬಿಟ್ಟು ಹೋಗಲಾಲ. ಕಡ್ಡಿ ಹಳ್ಳಕ್ಕೆ ಶಿಶು ಮಕ್ಕಳ ನನಗೆ ಪುಷ್ಪ ತರೋದಕ್ಕೆ ಹೋಗವ್ರೆ. ಇವರು 3 ಜನರ ಸತ್ಯವನ್ನ ತಿಳಿಬೇಕಂತಾರೆ ಮಾದೇವ. ಮಾಯಾದ ಮಳೆ ಕರೆದು ನಾನು ಈ ಮಕ್ಕಳ ಸತ್ಯ ನೋಡಬೇಕೆಂದು ದೇವೇಂದ್ರನ ಪತಿಯ ಬಳಂಗೆ ನನ್ನ
ಮುದ್ದು ಮಾದೇವ ಬಂದವರೇ. ಎಲ್ಲರೂ ಲಿಂಗ ಲಿಂಗ ಎನ್ನುತ್ತಾರೆ, ನಿಮ್ಮ ಲಿಂಗವನ್ನು ಯಾರು ಬಲ್ಲಾರು? ಮೂಡಲ ಮನೆಯಲ್ಲಿ ಮಾದೇವ ಯುಗದಲ್ಲಿ ಹೋರಾಗಿದ್ದ ತಾವು ಏನೆಂದು ಯೋಚನೆ ಮಾಡಿದ್ದೀರಾ? ನಿಜ ನೋಡಿ ಕಣ್ಣು ಕೊಟ್ಟಂತಹ ಬ್ಯಾಡಾರ ತನ್ನಯ್ಯನನ್ನು ಪಡೆದಿದ್ದೇನೆ. ಸತ್ಯವಂತೆಯಾದ ಸಾಕಮ್ಮನ ಮಕ್ಕಳನ್ನು ನಾನು ದತ್ತುವಾಗಿ ಪಡೆದಿದ್ದೇನೆ. ಎಷ್ಟು ಹೊತ್ತಿನಲ್ಲೂ ಯಾವ ಗಳಿಗೆಯಲ್ಲೂ ಈ ಮಕ್ಕಳು ನನ್ನನ್ನು ಬಿಟ್ಟು ಹೋಗುವಂತಾರಲ್ಲ ಎಂದು ಈ ಶಿಶು ಮಕ್ಕಳನ್ನು ಕಡ್ಡಿ ಹಳ್ಳಕ್ಕೆ ಹೂವನ್ನು ತರೋದಕ್ಕೆ ಹೋಗವ್ರೆ. ಈ ಮೂರು ಜನ ಮಕ್ಕಳನ್ನು ನಾನು ತಿಳಿಯಬೇಕೆಂದರೆ ಮಾಯದ ಮಳೆಯನ್ನು ಕರೆದು ನಾನು ಈ ಮಕ್ಕಳ ಸತ್ಯವನ್ನು ಲೋಕದಲ್ಲಿ ಪ್ರಸಿದ್ಧಗೊಳಿಸಬೇಕೆಂದು ಹೀಗೆಂದು ಯೋಚಿಸಿ ಮುದ್ದು ಮಾದೇವನ ದೇವತೆಗಳಾದ ದೇವೇಂದ್ರನು ಬಳಿಗೆ ಬಂದಿದ್ದಾರೆ. ಹಳ್ಳ ಕೊಳ್ಳ ತುಂಬಿ ತುಳುಕುವ ಮಾಯಾದ ಮಳೆ ಕಳುಗಪ್ಪ ವಾಸುದೇವನ ಕೂಗಿದರೆ ನನ್ನ ಮಾಯಕಾರ ಮಾದೇವ. ಜಗತ್ವೆಲ್ಲ ಬುಗುರಿ ತಿರುಗೋ ಹಾಗೆ ಸುಂಟರ ಗಾಳಿ ಕಳಂಗೊಪ್ಪ. ನಾಲ್ಕು ಲೋಕವನ್ನು ఎక్కుವಾಗಿ ನೀ ಎಬ್ಬಿಸಬೇಕೆಂದು ಮಾದೇವ. ಈ ಕೆಂಡ ಗಣಯ್ಯ ಮಾತಿಗೆ ನೀವಂತೂ ಹೇಳಿರು ಏನ್ರಪ್ಪ. ಒಪ್ಕೊಂಡು ಮಾದೇವ, ನಿಮ್ಮೊಪ್ಪಂದಿಗೆ ಮಾಡುತ್ತೀವಿ. ಗುಡುಗು ಗಂಜಮ್ಮನ ಕರೆದವರೇ, ನೀ ಹುಡುಗ ಬೇಕು ಅಂದವರೇ. ನೀ ಮಗ ಬೊಮ್ಮರಾಯನ ಕಟ್ಕೊಂಡು ನೀ ಮಾಯಾದ ಸಿಡು ಕೊಡಬೇಕು. ನನ್ನ ಮಾದೇವನ ಮಾತು ಕೇಳವ್ರೆ. ಕಾರೆ ಎಂಬ ಕತ್ತಲೆ ಮಾಡವ್ರೆ, ಕರೋ ಎಂಬ ಕತ್ತಲೆಯ ಮಾಡವ್ರೆ, ಜೋರೆಂಬ ಮಳೆ ಕರೆದವ್ರೆ. ದೇವತೆಗಳಾದ ಅಧಿಪತಿಯಾದ ದೇವೇಂದ್ರನ ಹಳ್ಳಕೊಳ್ಳಗಳೆಲ್ಲ ತುಂಬಿ ತುಳುಕುವಂತಹ ಮಾಯಾದ ಮಳೆಯನ್ನು ಕಳಿಸಪ್ಪ. ನಂತರ ಮಾಯಾಕಾರ ಮಾದೇವನ ವಾಸುದೇವರನ್ನು ಕೂಗಿದರೆ ಇಡೀ ಜಗತ್ತೆಲ್ಲ ಬುಗುರಿ ಹಾಗೆ ತಿರುಗುವಂತೆ ಸುಂಟರ ಗಾಳಿ ಕಳಿಸಪ್ಪ. ಗಾಳಿಯು ನಾಲ್ಕು ಲೋಕಕ್ಕೆ ಏಕವಾಗಿ ಬೀಸಪ್ಪ. ಈ ಕೆಂಡ ಗಣಯನಾದ ಮಾದೇವನ ಮಾತಿಗೆ ನೀವು ಉತ್ತರ ಹೇಳ್ರಪ್ಪ. ಹೇಳಿದ್ರೆ ಏನ್ರಪ್ಪ. ಒಪ್ಕೊಂಡು ಮಾವಿನ ನೀವು ಒಪ್ಪಿಕೊಂಡು ಹಾಗೆಯೇ ಮಾಡುತ್ತೀವಿ. ಗುಡುಗು ಗಂಜಮ್ಮನನ್ನು ಕರೆದವರೇ, ನೀನು ಗುಡುಗಬೇಕೆಂದರೆ ನಿನ್ನ ಮಗ ಬ್ರಹ್ಮರಾಯನನ್ನು ಕರೆದುಕೊಂಡು ನೀ ಮಾಯಾದ ಸಿಡಿಲನ್ನು ಕೊಡಪ್ಪ. ಎಲ್ಲರೂ ಮಾದೇವನ ಮಾತನ್ನು ಕೇಳಿದ್ದಾರೆ. ಕಾರೆ ಎಂಬ ಕತ್ತಲೆಯನ್ನು ಮಾಡಿದ್ದಾರೆ ಎಂಬ ಕತ್ತಲೆಯನ್ನು ಮಾಡಿದ್ದಾರೆ. ಜೋರೆಂಬ ಮಳೆಯನ್ನು ಕರೆದಿದ್ದಾರೆ. ಬೋರ್ಗಾರಿಯ ತೊಡಗಿ ಮಳೆ ಒಂದನ್ನು ಚಂದನು ಗಾತ್ರ ಹನಿಗಳ ಅಟ್ಟ ಬೆಟ್ಟಕ್ಕೆ ಸುರಿಯುತ್ತದೆ. ಗಂಗೆ ಸುರಿಯುವ ಉರುವಸಿಗೆ ಭೂಮಿ ಆಕಾಶ ಒಂದೊಂದು. ಕಾಡು ಪ್ರಾಣಿಗಳು ಮಾದೇವ ಕೊರ್ಕಲಲ್ಲೇ ತೇಲವ್ರೆ. ಆನೆ ಮದ್ದಾನೆ ಹಿಂಡ ಹೊತ್ಕೊಂಡು ಹೋಗ್ತಾಳೆ ಗಂಗಮ್ಮ. ಹುಡುಗು ಸಿಡಿಲಿನ ಉರುವಸಾಗಿ ನಡುಬಂದು ನಾಲ್ಕು ಲೋಕಗಳು ಕಡ್ಡಿ ಹಳ್ಳದಲ್ಲಿ ಕನ್ನಯ್ಯನ ಕತ್ತಿತ್ತಿ ಜಗವ ನೋಡೋನೆ ಎಂದು ಬಾರದ ಮಾರಿ ಮಳೆ ಇದು ಬಂದ ಕಾಣಲ್ಲ. ಈ ಕೆಟ್ಟ ಗಂಗೆ ಗುರುವಳೆ ನಮ್ಮೊತ್ಕೊಂಡು ಹೋಗೋಳೆ. ಕಾರಯ್ಯ ಬಿಲ್ಲಯ್ಯ ಬ್ಯಾಡಾರ ಕನ್ನಯ್ಯ ದಿಕ್ಕೆಟ್ಟು ದುಃಖ ಪಡುತ್ತಾರೆ. ಬಂಧು ಬಳಗ ಇಲ್ಲವರಿಗೆ ಸ್ವಾಮಿ ನಿನ್ನಂತ ಬಂಧನ ಕೊಟ್ಟಪ್ಪ. ಒಂದೊಂದು ಚೆಂಡಿನ ಗಾತ್ರದ ಹನಿಗಳು ಅಡ್ಡ ಬೆಟ್ಟಕ್ಕೆ ಸುರಿದವು. ಗಂಗೆ ಸುರಿಯುವ ರಭಸಕ್ಕೆ ಭೂಮಿ ಆಕಾಶಗಳು ಒಂದೊಂದು ಕೊರಕಲಿಲ್ಲ. ಕಾಡು ಪ್ರಾಣಿಗಳು ತೇಲಿದವು. ಗಂಗಮ್ಮನು ಆನೆಯ ಹಿಂಡುಗಳನ್ನು ಮದ್ದಾನೆಗಳನ್ನು ಒತ್ತಿಕೊಂಡು ಹೋಗಿದ್ದಾಳೆ. ಗುಡುಗು ಸಿಡಿಲಿನ ರಭಸಕ್ಕೆ ನಾಲ್ಕು ಲೋಕಗಳು ನಡುಗಿದವು. ಕಡ್ಡಿ ಹಳ್ಳಕ್ಕೆ ಕನ್ನಯ್ಯನು ಕತ್ತೆತ್ತಿ ಜಗವನ್ನು ನೋಡಿದ್ದಾನೆ ಎಂದು ಬಾರದಂತಹ ಮಾರಿ ಮಳೆಯು ಇದು ಬಂದು ಕಾರಣ ತಿಳಿದಿಲ್ಲ. ಈ ಕೆಟ್ಟ ಗಂಗಮ್ಮ ಬಿಡುವವಳಲ್ಲ, ನಮ್ಮನ್ನು ಹೊತ್ತುಕೊಂಡು ಹೋಗುವಳಲ್ಲ ಎಂದು ಕಾರಯ್ಯ ಬಿಲ್ಲಯ್ಯ ಬೇಡರ ಕಣ್ಣಯ್ಯ ದಿಕ್ಕನ್ನು ದುಃಖ ಪಡುತ್ತಾರೆ. ಬಂಧು ಬಳಗ ಇಲ್ಲದವರಿಗೆ ಸ್ವಾಮಿ ನಿನ್ನಂತಹ ಬಂಧನವನ್ನು ತಂದೆಲ್ಲಪ್ಪ ಎಂದು ಹೇಳುತ್ತಾರೆ. ಹುಚ್ಚು ಗಂಗಮ್ಮ ಬಂದು ನಮ್ಮ ಅಪ್ಪನ ಗುಡಿಯ ಮುಚ್ಚೋಯ್ತು. ಇಂಥ ದೊಡ್ಡ ಅಪ್ಪನೇ ಮುಳುಗೋದ ಮೇಲೆ ನಾವು
ಮಾದೇವ ಬಾಯಿ ಬಾಯಿ ಹೊಡ್ಕೊಂತಾನೆ ಸತ್ಯವುಳ್ಳ ಬ್ಯಾಡರು ಕನ್ನಯ್ಯ ಬ್ಯಾಡು ಅಪ್ಪನಿಗೆ ಒಲೆದವನೇ ನೀ ಬಿಡು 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 ಕೊಳ್ತೀನಿ ಮಾದೇವ ನೀ ಬಂದು ಹೂವ ತೋರದಿದ್ದರೆ ನಾನು ಪ್ರಾಣ ಬಿಡ್ತೇನೆ ನೀರು ತೆರೆಯ ಕೊಡೋದವನೇ ನನ್ನಪ್ಪ ತೇಲಿ ಬಿಡ್ತಾನೆ ನನ್ನಪ್ಪ ತೇಲಿ ಬಿದ್ದಾನಲ್ಲೋ ನನ್ನ ಮಾಯಕಾರ ಮಾದೇವ ನೀರನ್ನೇ ಸುಲಿಗೆ ಮಾದೇವ ಸಿಕ್ಕ ಗರಗರನೆ ತಿರುಗುವವನೇ ಸುತ್ತಮುತ್ತಲು ನೋಡೋವನೇ ಸ್ವತಂತ್ರ ಬ್ಯಾಡರ ಕನ್ನಯ್ಯ ನನ್ನಪ್ಪ ಎಳ್ಕೊಂಡೋಗಿ ಈ ಗಂಗೆ ನನ್ನನ್ನು ಎಳ್ಕೊಂಡು ಬಿಡ್ತಾಳೆ ಹುಚ್ಚು ಗಂಗಮ್ಮ ಬಂದು ನಮ್ಮ ಅಪ್ಪನ ಗುಡಿಯ ಮುಚ್ಚು ಹೋಯ್ತು ಎಂದು ದೊಡ್ಡ ಅಪ್ಪನೇ ಮುಳುಗಿದ ಮೇಲೆ ನಾವು ಬಾಳಬಹುದೆಂದು ಮಾದೇವ ಬಾಯಿ ಬಡ್ಕೊಂತಾನೆ ಸತ್ಯವುಳ್ಳ ಬ್ಯಾಡರ ಕಣ್ಣಯ್ಯ ಬೇಡರ ವಾಸ ಸ್ಥಳವಾದಂತಹ ಕಂಪಣಕ್ಕೆ ಒಲದವನೇ ಮಾದೇವನೇ ನಾನು ನಿನಗೆ ಬೇಡಿಕೊಳ್ತೇನೆ ನೀನು ಬಂದು ಮುಖವನ್ನು ತೋರಿಸಿದರೆ ಪ್ರಾಣವನ್ನೇ ಬಿಡುತ್ತಾನೆ ನೀರಿನ ತೆರೆಯನ್ನು ಒಡೆದಿದ್ದಾನೆ ನನ್ನಪ್ಪ ತೇಲಿ ಬೀಳುತ್ತಾನೆ ನನ್ನಪ್ಪ ನನ್ನ ಮಾಯಕರದ ಮಾದೇವ ತಲೆ ಬಿದ್ದವನೇ ನೀರಿನ ಸುಳಿಗೆ ಮಾದೇವನು ಸಿಕ್ಕಿ ಗರಗರನೆ ತಿರುಗುತ್ತಿದ್ದಾನೆ ಸತ್ಯವಂತನಾದ ಬ್ಯಾಡಾರ ಕನ್ನಯ್ಯ ಸುತ್ತಮುತ್ತಲು ನೋಡುತ್ತಾನೆ ನನ್ನಪ್ಪನನ್ನು ಎಳೆದುಕೊಂಡು ಹಾಗೆ ಈ ಗಂಗೆಯು ನನ್ನನ್ನು ಎಳೆದುಕೊಂಡು ಹೋಗ್ತಾನೆ ಅಂತ ಹೇಳ್ತಾನೆ. ಬಲೆಯ ಕಲ್ಲ ತಂಬವನೇ ಬಲವಾಗಿ ಇಟ್ಕೊಂಡು ನಿಂತವನೇ ಕಾರಯ್ಯ ಬಿಲ್ಲಯ್ಯ ನೋಡಿದರು ಕಣ್ಣೆಲ್ಲ ನೀರು ಕೆಡಗಿದ್ದವರೇ ನಮಗೆ ಬಿಟ್ಟ ಮಾದೇವ ನೀನು ಗಂಗೆ ಒಳಗೆ ಹೋದಯ್ಯ ಗುರುವಿಗೆ ಶಿಷ್ಯರಿಗೆ ಗುರುವೇ ಇಲ್ಲವೆಲ್ಲೋ ನಾವು ಸತ್ತರು ಚಿಂತಲ್ಲ ಕಂಡ್ರು ನಮ್ಮಪ್ಪ ಮಾದೇವನ ಹೇಳ್ಕೊಂಡು ಈ ಜಗತ್ತುಳ್ಳ ಗುರುದೇವನೇ ನಾವೂಗಿ ಇವತ್ತು ಹಿಡಿಯೋಣ ಹಾಲು ಬೆಣ್ಣೆ ಕೊಟ್ಟೆಲ್ಲ ಗುರುವೆ ಎತ್ತವು ನನಗೆ ಸಲುವಿದೆ ನಮಗೆ ಗೆಡ್ಡೆ ಗೆಣಸು ಕೊಡುನಿಲ್ಲ ಹಾಲು ತುಪ್ಪ ಕೊಡೆಯಲ್ಲಪ್ಪ ಇಂತಹ ಹಾಲು ಬೆಣ್ಣೆ ಕೊಟ್ಟೆಪ್ಪ ನಾವಿಂದಿಗೂ ನಿನ್ನ ಮರೆಯುವ ಮಕ್ಕಳ ಮಾತ ಕೇಳವ್ರೆ ನನ್ನ ಮಕ್ಕಳುಗಳಿದ ಮಾದೇವ ಬಲೆಯ ಕಾಲನ್ನು ತುಂಬಿಕೊಂಡಿದ್ದಾನೆ ಬಲವಾಗಿ ಹಿಡಿದುಕೊಂಡು ನಿಂತಿದ್ದಾನೆ ಇದನ್ನು ಕಾರಯ್ಯ ಬಿಲ್ಲಯ್ಯ ನೋಡಿದರು ಕಣ್ಣೀರು ತಂದರು ನಮ್ಮನ್ನು ಬಿಟ್ಟು ಮಾದೇವನು ನಿನ್ನ ಗಂಗೆಯೊಳಗೆ ಹೋದಯ್ಯ ಗುರುವಿಗೆ ಶಿಷ್ಯರೇ ಇಲ್ಲದ ಹಾಗೆ ಆಯ್ತಲ್ಲ ಶಿಷ್ಯರಿಗೆ ಗುರುವೇ ಇಲ್ಲವೆಲ್ಲೋ ನಾವು ಸತ್ತರು ಚಿಂತೆ ಇಲ್ಲ ಕಣ್ಣೀರು ನಮ್ಮಪ್ಪ ಮಾದೇವನು ಹಿಡಿದುಕೊಳ್ಳ್ರು ಈ ಜಗತ್ತುಳ್ಳವನು ಮಾದೇವನು ನಾವು ಯಾವತ್ತೂ ಹೋಗಿ ಹಿಡಿಯೋಣ ಗುರುವೇ ನಮಗೆ ಹಾಲು ಬೆಣ್ಣೆ ಕೊಟ್ಟೆಲ್ಲ ಗುರುವೇ ನೀನು ಎತ್ತಮ್ಮನ ಹಾಗೆ ನಮ್ಮನ್ನು ಸಲಹಿದೆಲ್ಲ ನಮಗೆ ಗೆಡ್ಡೆ ಗೆಣಸು ಕೊಡಲಿಲ್ಲ ಹಾಲು ತುಪ್ಪದ ಕೊಟ್ಟೆಲ್ಲೋ ಇಂತಹ ಹಾಲು ತುಪ್ಪವನ್ನು ಕೊಟ್ಟು ನಿನ್ನನ್ನು ನಾವು ಎಂದಿಗೂ ಮರೆಯಲಾರು ನನ್ನ ಮಕ್ಕಳಿಗೆ ಒಲಿದ ಮಾದೇವನು ಈ ಮಕ್ಕಳು ಮಾತು ಕೇಳುವುದಿಲ್ಲವೇ ತುಂಬಿಕೊಂಡಿರುವ ಮಕ್ಕಳ ಪ್ರೇಮಕ್ಕೆ ಒಲಿದವರು ಮಾದೇವ ಇಂತಹ ಭಕ್ತಿವಂತ ಮಕ್ಕಳ ಸ್ವಾಮಿ ತಮ್ಮ ಎಡಬಲದಲ್ಲಿ ತಂಬವರೇ ನನ್ನ ಶಿಶು ಮಕ್ಕಳ ಪ್ರೀತಿಯಿಂದ ನಾನಾದೆ ಮಕ್ಕಳ ಮಾದೇವ ಮಾಯಾದ ಮಳೆಗೆ ಸನ್ನೆ ಮಾಡಿ ಮೇಲೋಕಕ್ಕೆ ಕಳುಗವರೇ ಕಾರಯ್ಯ ಕಂಡರೆ ಕರುಣೆ ನನ್ನಪ್ಪಗೆ ಬಿಲ್ಲಯ್ಯ ಕಂಡರೆ ಬಲು ಪ್ರೇಮ ಮಕ್ಕಳನ್ನೆತ್ತಿ ಹೆಗಲೊತ್ತಿಕೊಂಡು ಗುಡಿಗೆ ಬಂದವರೇ ಮಾದೇವ ನಂಬಿದವರ ಮನದಲ್ಲಿ ನನ್ನಪ್ಪ ತುಂಬ ತುಳುಕಿ ಮಾದೇವ ತುಂಬಿಕೊಂಡು ಇಳಿಯುವ ಮಕ್ಕಳ ಪ್ರೇಮಕ್ಕೆ ಮಾದೇವನು ಒಲಿದಿದ್ದಾನೆ ಇಂತಹ ಭಕ್ತಿವಂತ ಮಕ್ಕಳ ಸ್ವಾಮಿ ತಮ್ಮ ಎಡಬಲದಲ್ಲಿ ತುಂಬಿಕೊಂಡಿದ್ದಾರೆ ನನ್ನ ಶಿಶು ಮಕ್ಕಳ ಪ್ರೀತಿಯಿಂದ ನಾನಾದೆ ಮಾದೇವ ಮಾಯಾದ ಮಳೆಗೆ ಸೊನ್ನೆಯನ್ನು ಮಾಡಿ ಮೇಲಿನ ಲೋಕಕ್ಕೆ ಕಳಿಸಿದ್ದಾರೆ ನನ್ನಪ್ಪ ಮಾದಯ್ಯನಿಗೆ ಕಾರಯ್ಯನ ಕಂಡು ಕರುಣೆ ಬಿಲ್ಲಯ್ಯನಿಗೆ ಕಂಡರೆ ಬಲು ಪ್ರೇಮ ಮಕ್ಕಳನ್ನು ಎತ್ತಿ ಹೆಗಲ ಮೇಲೆ ಒತ್ತಿಕೊಂಡು ಮಾದೇವನು ಗುಡಿಗೆ ಬಂದಿದ್ದಾನೆ ನಂಬಿದ್ದವರು ಮನದಲ್ಲಿ ನನ್ನಪ್ಪನ ಮಾದೇವ ಮನದಲ್ಲಿ ತುಂಬಿ ಕುಳಿತುಕೊಂಡಿದ್ದಾರೆ. ಧನ್ಯವಾದ. ನನ್ನ ಹೆಸರು ಲಾವಣ್ಯ, ಪ್ರಥಮ PUC ಕಲಾ ವಿಭಾಗ HPS. ನಾನು ಈಗಿನದಂತೆ ಶಿಶು ಮಕ್ಕಳಿಗೆ ಒಲಿದ ಮಹಾದೇವ ಎಂಬ ಪದ್ಯ ಭಾಗದ ತಾತ್ಪರ್ಯವನ್ನು ಹೇಳುತ್ತಿದ್ದೇನೆ. ಲಿಂಗ ಎನ್ನುವರು ನಿಮ್ಮ ಲಿಂಗವರಾಗಿ ಬಲ್ಲರು ಮೂಡಲ ಮನೆಯಲ್ಲಿ ಮಾದೇವ ಹೇಗಲು ತಾವೋ ಗಣಮನೆ
ವೇಗದಲ್ಲಿ ತಾವು ಗೌರವರೇ ಏನೆಂದು ಯೋಚನೆ ಮಾಡವ್ರೆ. ನಿಜ ನೋಡಿ ಕಣ್ಣು ಕೊಟ್ಟಂತೆ ಬ್ಯಾಡಾರ ಕನ್ನಯ್ಯ ಪಡೆದೀನಿ. ಸತ್ಯವಂತ ಸಂಗಮನ ಮಕ್ಕಳ ನಾ ದತ್ತವಾಗಿ ಪಡೆದೀನಿ. ಎಷ್ಟೊತ್ತು ಯಾವ ಗಳಿಗೆಯೂ ಈ ಮಕ್ಕಳು ಬಿಟ್ಟು ಹೋಗೋರಲ್ಲ. ಮಲೆ ಮಹದೇಶ್ವರನು ಶಿವನ ಇನ್ನೊಂದು ರೂಪ. ಅದಕ್ಕೆ ಶಿವಲಿಂಗವು ಮಹದೇಶ್ವರರು ಏಗವೇ ಲಿಂಗದ ಮಹಿಮೆ ಘನವಾದುದು. ಅದರ ಶಕ್ತಿಯನ್ನು ಅರಿತವರು ಬಹಳ ಮಂದಿಗೆ ಯಾರೂ ಇಲ್ಲ ಎಂಬ ಸೊಲ್ಲಿನೊಂದಿಗೆ ಈ ಪದ್ಯವು ಆರಂಭವಾಗುತ್ತದೆ. ಮಲೆ ಮಹದೇಶ್ವರರ ಬೆಟ್ಟವಿರುವುದು ಮೂಡಣ ದಿಕ್ಕಿನಲ್ಲಿ. ಅಲ್ಲಿರುವ ಬೆಟ್ಟದಲ್ಲಿ ಮಹದೇಶ್ವರರು ಯೋಗ ನಿದ್ರೆಯಲ್ಲಿ ಮಲಗಿಕೊಂಡು ಯೋಚನೆ ಮಾಡುತ್ತಿದ್ದರಂತೆ. ಅದರ ಯೋಚನೆ ಏನೆಂದರೆ, ಕಣ್ಣನ್ನು ಕಿತ್ತು ದಾನವಾಗಿ ನೀಡಿದ ಬೇಡರ ಕಣ್ಣಪ್ಪ ನಾನು ಮಗನಾಗಿ ಪಡೆದಿರುವ ಅಲ್ಲದೆ ಸತ್ಯವಂತಿಕೆಯ ಸಂಗಮನ ಮಕ್ಕಳಾದ ಕಾರೆಯ ಬಿಲ್ಲಯ್ಯರನ್ನು ಮಕ್ಕಳಾಗಿ ನಾನು ಪಡೆದಿರುವೆ. ಈ 3 ಮಕ್ಕಳು ಎಂಥ ಸಂದರ್ಭದಲ್ಲಿ ಬಂದರೂ ನನ್ನನ್ನು ತೊರೆದು ಬಿಟ್ಟು ಅಥವಾ ಹೋಗುವುದಿಲ್ಲ ಎಂಬುದನ್ನು ಮಹದೇಶ್ವರರು ಯೋಚಿಸಿದರು. ಬಿಟ್ಟು ಹೋಗುವುದಿಲ್ಲ ಎಂದು ತಿಳಿದವರು ಪರೀಕ್ಷೆ ಮಾಡಿ ನೋಡಿ ಬೇಕೆನಿಸಿದರೆ. ಕಡ್ಡಿ ಅಳ್ಳಕ್ಕೆ ಶಿಶು ಮಕ್ಕಳು ನನಗೆ ಪುಷ್ಪ ತರೋದಕ್ಕೆ ಹೋಗ್ಯವ್ರೆ. ಇವರು 3 ಜನರು ಸತ್ಯವ ನಾ ತಿಳಿಯಬೇಕೆಂದರೆ ಮಹಾದೇವ ಮಾಯದ ಮಳೆ ಕರೆದು ನಾ ಈ ಮಕ್ಕಳು ಸತ್ಯ ನೋಡಬೇಕು. ತನ್ನ ಮಕ್ಕಳು ಎಂಥ ಸಂದರ್ಭದಲ್ಲೂ ನನ್ನನ್ನು ಬಿಟ್ಟು ಎಂಬುದನ್ನು ಪರೀಕ್ಷಿಸುವ ಸಲುವಾಗಿ ಮಹದೇಶ್ವರರು ಚಿಂತಿಸಿದರಂತೆ. ಬೆಟ್ಟದ ಸಮೀಪದಲ್ಲಿ ಹರಿಯುವ ಕಡ್ಡಿ ಹಳ್ಳದ ಬಳಿ ಮಹದೇಶ್ವರರಿಗೆ ಪೂಜೆಗೆಂದು ಹೂವನ್ನು ಕೊಯ್ದು ತರಲು 3 ಮಕ್ಕಳು ಹೋಗಿದ್ದರು. ಅವರು ಹಳ್ಳದ ಬಳಿ ಇರುವವರೇ ಮಾಯದಂತಹ ಮಳೆಯನ್ನು ಕರೆದು ಮಕ್ಕಳು ಬಿಟ್ಟು ಹೋಗುವರೋ ಇಲ್ಲವೋ ಎಂಬ ಸತ್ಯವನ್ನು ಅವರು ಪ್ರೀತಿಯ ಸತ್ವವನ್ನು ತಿಳಿಯಬೇಕೆಂದು ಮಹದೇಶ್ವರರು ಚಿಂತಿಸಿದರು. ದೇವೇಂದ್ರ ಪತಿಯ ಬಳಿಗೆ ನನ್ನ ಮುದ್ದು ಮಹಾದೇವ ಬಂದೋರೆ. ಹಳ್ಳ ಕೊಳ್ಳ ತುಂಬಿ ತುಳುಕುವ ಮಾಯದ ಮಳೆ ಕಳುಗಪ್ಪ ವಾಸುದೇವ ಕೂಗಿದರೆ ನನ್ನ ಮಾಯ್ಕಾಡ ಮಹಾದೇವ. ಜಗತ್ತೆಲ್ಲ ಗುರಿ ಚಿರಿಗೆಗೆ ಸುಂದರ ಗಾಳಿ ಕಳುಗಪ್ಪ. 4 ಲೋಕ ಏಕವಾಗಿ ನೀ ಬೀಸಬೇಕೆಂಬ ಎಂದ ಮಹಾದೇವ ಈ ಕೆಣಗಪ್ಪ. ಮಾತಿಗೆ ನೀವು ಉತ್ತರ ಹೇಳೋರು ಏನ್ರಪ್ಪ. ಒಪ್ಪಿಕೊಂಡ ಮಹಾದೇವ ನೀವು ಒಪ್ಪಿದಂಗೆ ಮಾಡ್ತೀನಿ. ಮಾಯಾದಂತಹ ಮಳೆ ಸುರಿದಂತೆ ಮಾಡಿ ಮಕ್ಕಳನ್ನು ಪರೀಕ್ಷಿಸಿ ನೋಡಬೇಕೆಂದು ಯೋಚಿಸಿದ ಮಹದೇಶ್ವರರು ಮೊದಲಿಗೆ ದೇವತೆಗಳ ರಾಜನಾದ ದೇವೇಂದ್ರನ ಬಳಿಗೆ ಹೋದರಂತೆ. ಹಳ್ಳ ಕೊಳ್ಳಗಳೆಲ್ಲ ತುಂಬಿ ತುಳುಕಾಡುವಂತಹ ಮಾಯಾದ ಮಳೆಯನ್ನು ಕಳಿಸೆಂದು ದೇವೇಂದ್ರನಿಗೆ ಹೇಳಿದರಂತೆ. ಆನಂತರ ಮಹದೇಶ್ವರರು ವಾಯುದೇವನನ್ನು ಕರೆದಂತೆ ವಾಯುದೇವನು ಬರಲು ಇಡೀ ಜಗತ್ತೇ ಬುಗುರಿಯ ಹಾಗೆ ತಿರುಗಿದಂತೆ ಭಯಂಕರವಾದ ಸುಂದರ ಗಾಳಿಯನ್ನು ಬೀಸಬೇಕೆಂದು ಮಹದೇಶ್ವರರು ಹೇಳಿದರಂತೆ. ನಾನು ಹೇಳಿದಂತೆ ಮಳೆಗಾಳಿಯನ್ನು ತಂದೊಡ್ಡುವಿರ, ಉತ್ತರ ಹೇಳಿ ಎಂದು ಮಹದೇಶ್ವರರು ಹೇಳಲು ದೇವೇಂದ್ರನ ಮತ್ತು ವಾಯುದೇವರಿಬ್ಬರು ಒಪ್ಪಿಕೊಂಡು ಮಹಾದೇವ ನಿನಗೆ ಒಪ್ಪಿದಂತೆಯೇ ಮಾಡುತ್ತೇವೆ ಎಂದು ಹೇಳಿದರು. ಗುಡುಗಜಮ್ಮನ ಕರೆದವರೇ ನೀ ಗುಡುಗ ಬೇಕು ಅಂದರೆ ನಿನ್ನ ಮುಖ ಬೊಮ್ಮರಾಯನ ಕೊಟ್ಟುಕೊಂಡು ನೀ ಮಾಯದ ಸಿಲ್ಲು ಕೊಡಬೇಕು. ನನ್ನ ಮಹಾದೇವನ ಮಾತ ಕೇಳವರೇ ಕಾರೆಂಬ ಕತ್ಲೆಯ ಮಾಡವರೇ ಕಾರೆಂಬ ಕತ್ಲೆಯ ಮಾಡವರೇ ಜೋರೆಂಬ ಮಳೆಯ ಕರೆದವರೇ. ಮಹದೇಶ್ವರರು ದೇವೇಂದ್ರ ಮತ್ತು ವಾಯುದೇವನ ಬಳಿ ಮಳೆಗಾಳಿಯ ಬಗ್ಗೆ ಮಾತನಾಡಿದ ನಂತರ ಗುಡುಗಿನ ದೇವತೆಯಾದ ಗುಡುಗಜಮ್ಮನನ್ನು ಕರೆದು ಜೋರಾಗಿ ಗುಡುಗಬೇಕು ಎಂದು ಹೇಳಿದರಂತೆ. ಅಲ್ಲದೆ ಗುಡುಗಜಮ್ಮನು ಮಗನಾದ ಬೊಮ್ಮರಾಯನನ್ನು ಜೊತೆಗೂಡಿಸಿ ಜೋರಾಗಿ ಸಿಡಿಲನ್ನು ಉಂಟು ಮಾಡಬೇಕೆಂದು ಸೂಚಿಸಿದರು. ಗುಡುಗಜಮ್ಮನನ್ನು ಮತ್ತು ಬೊಮ್ಮರಾಯರನ್ನು ಮಹದೇಶ್ವರರು ಮಾತಿಗೆ ಒಪ್ಪಿಕೊಂಡು ಜೋರಾಗಿ ಗುಡುಗು ಸಿಡಿಲನ್ನು ಆಗಸದಲ್ಲಿ ಮೊಳಗಿಸಿದರು. ಇದ್ದಕ್ಕಿದ್ದಂತೆ ಕಪ್ಪು
ಕತ್ತಲೆ ಕವಿದು ಹಿಂದೆಂದೂ ಇಲ್ಲದ ಮಾಯದ ಮಳೆಯು ಜೋರಾಗಿ ಸುರಿಯತೊಡಗಿತು. ಒಂದೊಂದು ಚೆಂಡಿನ ಗಾತ್ರದ ಹನಿಗಳು ಅಟ್ಟಬೆಟ್ಟಕ್ಕೆ ಸುರಿಯವು. ಗಂಗೆ ಸುರಿಯುವ ರಭಸಿಗೆ ಭೂಮಿ ಆಕಾಶ ಒಲ್ಲದು. ಕಾಡು ಪ್ರಾಣಿಗಳು ಮಾದೇವ ಕೊರಕುಲೆಲ್ಲ ತೇಲವು. ಆನೆ ಆನೆ ಮದ್ದಾನೆ ಎಂದು ಹೊತ್ಕೊಂಡೊಯ್ತಾಳೆ ಗಂಗಮ್ಮ. ಗುಡುಗು ಸಿಡಿಲಿನ ರಭಸಿಗೆ ನಡುಗೋದು 4 ಲೋಕಗಳು. ಸುರಿಯುತ್ತಿರುವ ಮಳೆ ಒಂದೊಂದು ಹನಿಗಳು ಒಂದೊಂದು ಚೆಂಡಿನ ಗಾತ್ರದಷ್ಟಿವೆ. ಈ ಬಗೆಯ ದಪ್ಪ ದಪ್ಪ ಹನಿಗಳು ಬೆಟ್ಟದ ಸುತ್ತಲೆಲ್ಲ ಸುರಿಯತೊಡಗಿತು. ಆಕಾಶದಿಂದ ಮಳೆಯ ರೂಪದಲ್ಲಿ ದೇವಗಂಗೆಯು ಸುರಿಯುತ್ತಿರುವಳು. ರಭಸಕ್ಕೆ ಆಕಾಶ ಯಾವುದು ಭೂಮಿ ಯಾವುದು ತಿಳಿಯದೆ ಆಯಿತು. ಕಾಡಿನ ಅನೇಕ ಪ್ರಾಣಿ ಪಕ್ಷಿಗಳೆಲ್ಲ ನೀರಿನಲ್ಲಿ ತೇಲಿ ಹೋದಂತೆ ಚಿಕ್ಕ ಪುಟ್ಟ ಪ್ರಾಣಿಗಳು ತೇಲಿ ಹೋಗುವುದರಲ್ಲಿ ದೊಡ್ಡ ದೊಡ್ಡ ಮದ್ದಾನೆಗಳ ಪ್ರಾಣಿಗಳು ಗಂಗಮ್ಮ ತಾಯಿ ತೇಲಿಕೊಂಡು ಮುಂದೆ ಹರಿಯುವಂತೆ. ಇಂತಹ ಭೀಕರವಾದ ಮಳೆ ಜೋರಾಗಿ ಮುಳುಗಿದ ಗುಡಿಲು ಸಿಡಿಲಿನ ರಭಸಕ್ಕೆ 4 ಲೋಕಗಳು ನಡುಗಿ ಹೋದಂತೆ ಆಯಿತು. ಗಡ್ಡಿಯ ಹಳ್ಳದಲ್ಲಿ ಕನ್ನಯ್ಯ ಕತ್ತೆತ್ತಿ ಜಗವ ನೋಡವನೆ. ಎಂದು ಬಾರದ ಮಾರಿ ಮಳೆ ಎಂದು ಬಾರದ ಕಾರಣ ಕಾಣಲ್ಲ. ಈ ಕೆಟ್ಟ ಗಂಗೆ ಗುಡಲಲ್ಲ ನಮ್ಮನ್ನೆತ್ಕೊಂಡು ಹೋಗೋಳು. ಕಾರಯ್ಯ ಬಿಲ್ಲಯ್ಯ ಬೇಡರ ಕನ್ನಯ್ಯ ದಿಕ್ಕೆಟ್ಟು ದುಃಖ ಕೊಡ್ತಾರೆ. ಬಂದು ಬಳಗ ಇರೋರಿಗೆ ಸ್ವಾಮಿ ನೀನೆಂತ ಬಂಧನ ಕೊಟ್ಯಪ್ಪ. ಹುಚ್ಚು ಗಂಗಮ್ಮ ಬಂದು ನಮ್ಮ ಅಪ್ಪನ ಗುಡಿಯು ಮುಚ್ಚೋಯಿತು. ಇಂಥ ಭೀಕರವಾದ ಮಳೆ ಗುಡುಗು ಸಿಡಿಲು 4 ಲೋಕಗಳು ಬುಡಮೇಲು ಮಾಡುತ್ತಿರುವಾಗ ಗಡ್ಡಿ ಹಳ್ಳದ ಬೇಡರ ಕನ್ನಯ್ಯನು ಇಂಥ ಮಾಯದ ಮಳೆಯನ್ನು ಎಂದು ಕಂಡಿರಲಿಲ್ಲ ಎಂದು ಬಾರದ ನಿಂತ ಮಳೆಯು ಇಂದು ಹೀಗೆ ಬರುತ್ತಿರುವುದೇಕೆ ಎಂದು ಮಾಡಿದರೂ ಅವನಿಗೆ ಕಾರಣವೂ ತಿಳಿಯದಾಯಿತು. ನೀರಿನ ರಭಸಕ್ಕೆ ನೋಡಿ ಗಂಗಮ್ಮನ ನಮ್ಮನ್ನು ಬಿಡದೆ ಕೊಚ್ಚಿಕೊಂಡು ಹೋಗೋಳು ಎನಿಸಿತು. ಇಂಥ ದೊಡ್ಡ ಅಪ್ಪನೇ ಮುಳುಗೋದ ಮೇಲೆ ನಾವು ಬಾಳಬಹುದೇನು? ಮಾದೇವ ಬಾಯ ಬಡ್ಕೋತಾನೆ. ಸತ್ಯವುಳ್ಳ ಬ್ಯಾಡ್ರು ಕನ್ನಯ್ಯ ಬ್ಯಾಡ ನನಗೆ ಒಲಿದವನು ನಾ ಬೇಳು ಕೊಡ್ತೀನಿ. ಮಾದೇವ ನೀ ಬಂದು ಮುಖವ ತೋರದಿದ್ದರೆ ನಾ ಇಂದು ಪ್ರಾಣ ಬಿಡ್ತೀನಿ. ಮಾದೇಶ್ವರನ ಗುಡಿಯ ನೀರಿನ ಪ್ರವಾಹದಲ್ಲಿ ಮುಳುಗಿ ಹೋದವನನ್ನು ಕನ್ನಯ್ಯ ಕಾರಯ್ಯ ಮತ್ತು ಬಿಳ್ಳೆಯರು ಕಣ್ಣಾರೆ ನೋಡಿದ ಮೇಲೆ ಅವರ ಭಯ ಇನ್ನಷ್ಟು ಹೆಚ್ಚಾಯಿತು. ಎಲ್ಲವನ್ನೂ ಕಾಪಾಡುವ ತಂದೆಯಾದ ಮಾದೇಶ್ವರರ ಗುಡಿಯೇ ನೀರಿನಲ್ಲಿ ಮುಳುಗಿ ಹೋದ ಮೇಲೆ ಇನ್ನು ನರಮನುಷ್ಯರಾದ ನಾವುಗಳು ಬದುಕಲು ಸಾಧ್ಯವೇ ಎಂಬ ಚಿಂತೆ ದುಃಖಗಳು ಅವರನ್ನು ಬಂಧಿಸಿದವು. ಸತ್ಯವಂತ ಬೇಡರ ಕನ್ನಯ್ಯನನ್ನು ಬಾಯಿ ಬಡ್ಕೋತಾನೆ. ಬೇಡನಾದ ನನಗೆ ಒಲಿದ ದೇವ ಮಾದೇವನ ನೀನು ಬಂದು ನಿನ್ನ ಮುಖವನ್ನು ತೋರದಿದ್ದರೆ ನಾನಿಂದು ನನ್ನ ಪ್ರಾಣವನ್ನು ಬಿಡುವನೆಂದು ಜೋರಾಗಿ ಹೇಳುತ್ತಾನೆ. ನೀರು ತೆರೆಯ ಹೊರದಾನೆ. ನಮ್ಮಪ್ಪ ತೇಲಿ ಬೀಳುತ್ತಾನೆ. ನಮ್ಮಪ್ಪ ತೇಲಿ ಬಿದ್ದನಲ್ಲೋ ನನ್ನ ಮಾಯ್ಕಾರ ಮಾದೇವ. ನೀರಿನ ಸುಳಿಗೆ ಮಾದೇವ ಸಿಕ್ಕಿ ಗರಗರನೆ ತಿರುಗಿ ಸುತ್ತಮುತ್ತ ನೋಡವನೇ. ಸತ್ವಂತ ಬ್ಯಾಡರ ಕನ್ನಯ್ಯ ನಮ್ಮಪ್ಪನ ಎಳ್ಕೊಂಡಂಗೆ ಈ ಗಂಗೆ ನನ್ನ ಎಳ್ಕೊಂಡು ಬಿಡ್ತಾಳೆ. ಬಲಿಯ ಕಲ್ಲು ತಗ್ಗುವನೆ ಬಲವಾಗಿ ಹಿಡ್ಕೊಂಡು ನಿಂತವನೆ. ಬೇಡರ ಕನ್ನಯ್ಯ ಬಲಿ ಕಲ್ಲನ್ನು ತಬ್ಬಿಕೊಂಡು ನಿಂತಿರಲು ಕಾರಯ್ಯ ಬಿಲ್ಲಯ್ಯ ಕಣ್ಣಿನಲ್ಲಿ ನೀರನ್ನು ತುಂಬಿಕೊಂಡು ಮಾದೇಶ್ವರರು ನೀರಿನ ಸುಳಿಯಲ್ಲಿ ಗರಗರನೆ ತಿರುಗುವುದನ್ನು ನೋಡಿದರೆ ನಮ್ಮನ್ನು ಬಿಟ್ಟು ನೀ ಗಂಗೆಯನ್ನು ಸೇರಿಕೊಂಡೆಯ ಮಾದೇವ ಎಂದು ಅವರಿಬ್ಬರು ಓಡಾಡಿದರು. ಗುರುವಿಗೆ ನಮಗೆ ಬಿಟ್ಟು ಕಾರಯ್ಯ ಬಿಲ್ಲಯ್ಯ ನೋಡಿದರು.
ಕಣ್ಣಲ್ಲಿ ನೀರು ಕೆಳಗಿದ್ದರು. ನಮಗೆ ಬಿಟ್ಟು ಮಾದೇವ ನೀ ಹೆಂಗೆ ಒಳಗೆ ಹೋದೆಯ? ಗುರುವಿಗೆ ಶಿಷ್ಯರು ಇಲ್ಲವಲ್ಲೋ, ಶಿಷ್ಯರಿಗೆ ಗುರು ಇಲ್ಲವಲ್ಲೋ? ನಾವು ಸತ್ತರೂ ಚಿತ್ತ ಇಲ್ಲ ಕಂಡ್ರು ನಮ್ಮಪ್ಪ ಮಾದೇವನ ಹಿಡ್ಕೊಂಡು ಈ ಜಗತ್ತಾಳುವ ಗುರುದೇವನ ನಾವು ಹೋಗಿ ಇವತ್ತು ಹಿರಿಯನು ಬೇಡರ ಕನ್ನಯ್ಯ. ಶಿಷ್ಯರಿಗೆ ಗುರುವು ಇಲ್ಲದಾಯಿತು ಎಂದು ಅವರು ದುಃಖಿಸಿದರು. ಅನಂತರ ಅವರು ದುಃಖವನ್ನು ಬದಿಗೊತ್ತಿ ನಮ್ಮ ಪ್ರಾಣ ಹೋದರೂ ಚಿಂತೆ ಇಲ್ಲ, ನಮ್ಮಪ್ಪ ಮಾದೇವನನ್ನು ಬಿಡಬಾರದು, ಜಗತ್ತಿನ ಆಳುವ ಗುರುದೇವ ಮಾದೇವನನ್ನು ನಾವೆಂದು ಉಳಿಸೋಣ ಎಂದು ನಿರ್ಧಾರ ಮಾಡಿದರು. ಹಾಲು ಬೆಣ್ಣೆ ಕೊಟ್ಟೆಲ್ಲ ಗುರುವೆ, ಎತ್ತವ ನನಗೆ ಸಾಧಿಸಲಿದೆ, ನಮಗೆ ಗೆಡ್ಡೆ ಗೆಣಸು ಕೊಡು, ಇಲ್ಲ ಹಾಲು ತುಪ್ಪ ಕೊಟ್ಟೆಲ್ಲಪ್ಪ, ಇಂಥ ಹಾಲು ಬೆಣ್ಣೆ ಕೊಟ್ಟಪ್ಪ ನಾವೆಂದಿಗೂ ನಿನ್ನ ಮರೆಯವು, ಮಕ್ಕಳ ಮಾತು ಕೇಳೋರಿ ನನ್ನ ಮಕ್ಕಳಿಗೆ ಒಲಿದ ಮಾದೇವ, ತಬ್ಬಿಕೊಂಡು ಒಡೆಯರು ಮಕ್ಕಳ ಪ್ರೇಮಕ್ಕೆ ಒಲಿದರು ಮಾದೇವ. ಮಾದೇವನ ತಬ್ಬಲಿಗಳಾದ ನಮ್ಮನ್ನು ಸಾಕಿ ಸಲುಹಿದ್ದನ್ನು ಅವರು ನೆನಪಿಸಿಕೊಳ್ಳುತ್ತಾರೆ. ಎತ್ತವರಂಗೆ ಮಾದೇಶ್ವರರು ಅವರನ್ನು ಸಾಕಿ ಸಲುಹಿದ್ದಾನೆ. ಹಾಲು ಕುಡಿಸಿ ಬೆಣ್ಣೆಯನ್ನು ತಿನ್ನಿಸಿ ಮಾದೇಶ್ವರ ಅವರನ್ನು ಬೆಳೆಸಿದ್ದಾನೆ. ಕಾಡಿಗೆ ಗೆಡ್ಡೆ ಗೆಣಸು ತಿಂದು ಬದುಕಬೇಕಾಗಿದ್ದರೆ ನಮಗೆ ಮಾದೇಶ್ವರರು ಹಾಲು ತುಪ್ಪ ನೀಡಿದರು. ಅವರು ಸ್ಮರಿಸಿದರು. ಹಾಲು ತುಪ್ಪ ಬೆಣ್ಣೆಗಳಿಂದ ಕೂಡಿದ ಮಾದೇಶ್ವರರನ್ನು ನಾವೆಂದಿಗೂ ಮರೆಯುವುದಿಲ್ಲವೆಂದು ಸಾವಿಗೆ ಹೆದರಿ ತಬ್ಬಿಕೊಂಡು ನೀರಿನ ಮಕ್ಕಳು ಮಮತೆಯ ಮಾದೇಶ್ವರರು ಒಲಿದರು. ಅವರಾಡುವ ಕೃತಜ್ಞತೆಯ ಮಾತುಗಳು ಕೇಳಿ ಅವರ ಮೇಲೆ ಮಾದೇಶ್ವರರಲ್ಲಿ ಪ್ರೀತಿ ಹುಟ್ಟಿತು. ಇಂಥ ಭಕ್ತವಂತ ಮಕ್ಕಳ ಸ್ವಾಮಿ ನಮ್ಮ ಎಡಬಲದಲ್ಲಿ ತಬ್ಬವರೇ, ನನ್ನ ಶಿಶು ಮಕ್ಕಳ ಪ್ರೀತಿಯಿಂದ ನಾನಾದೆ ಮಕ್ಕಳ ಮಾದೇವ. ಮಾಯಾದ ಮಳೆಗೆ ಸನ್ನೆ ಮಾಡಿ ಲೋಕಕ್ಕೆ ಕಳುಹಿಸುವವರು, ಕಾಡೈನ ಕಂಡರೆ ಕರುಣೆ ನಮ್ಮಕ್ಕೆ, ಬಿಲ್ಲೈನ ಕಂಡರೆ ಬಲು ಪ್ರೇಮ, ಮಕ್ಕಳ ನಿದ್ದೆಯಲ್ಲಿ ಹೊತ್ಕೊಂಡು ಗುಡಿಗೆ ಬಂದರು ಮಾದೇವ. ನಂಬಿದವರ ಮನದಲ್ಲಿ ನಮ್ಮಪ್ಪ ತುಂಬಿ ತುಳುಕಾಡುವ ಮಾದೇವ. ಮಾದೇಶ್ವರರ ಭಕ್ತಿಯನ್ನು ತೋರದೆ ನನ್ನ ಭಕ್ತಿವಂತ ಮಕ್ಕಳನ್ನು ತಮ್ಮ ಎಡಬಲದಲ್ಲಿ ತಬ್ಬಿಕೊಂಡರಂತೆ ತನ್ನ ಈ ಮಕ್ಕಳು ಶಿಶು ಮಕ್ಕಳಿಂದಾಗಿ ಮಾದೇವನಿಗೆ ಮಕ್ಕಳು ಮಾದೇವನೆಂಬ ಹೆಸರಾಯಿತು. ಮಕ್ಕಳ ಪ್ರೀತಿ ಮತ್ತು ನಿಷ್ಠೆಯನ್ನು ಪ್ರಕಟಗೊಂಡ ಮೇಲೆ ಮಾದೇವರು ಸನ್ನೆ ಮಾಡಿ ಮಾಯಾದ ಮಳೆಯನ್ನು ಮೇಲಿನ ಲೋಕಕ್ಕೆ ಹಿಂತಿರುಗಲು ಸೂಚಿಸಿದರಂತೆ ಅಲ್ಲಿನಿಂದಲೂ ಮಾದೇಶ್ವರರಿಗೆ ಕಾರಯ್ಯನ ಕಂಡರೆ ಕರುಣೆ ಹೆಚ್ಚಾದಂತೆ, ಬಿಲ್ಲಯ್ಯನ ಕಂಡರೆ ಅತಿಯಾದ ಪ್ರೇಮ ಹುಟ್ಟಿದಂತೆ ಈ ಮಕ್ಕಳನ್ನು ಹೆಗಲ ಮೇಲೆ ಹೊತ್ತುಕೊಂಡು ಮಾದೇವರು ಗುಡಿ ಮುಂದಿರುಗಲು. ಹೀಗೆ ಮಾದೇಶ್ವರರು ತನ್ನನ್ನು ನಂಬಿದವರು ಮನದ ಸದಾ